ಒಂದು ಹುಡುಗನಿಗೆ ಹುಡುಗಿಯಲ್ಲಿ ಏನು ಇಷ್ಟ ಆಗುತ್ತೆ? ನಾವೆಲ್ಲ ಅನ್ಕೋಬಹುದು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಡ್ರೆಸ್ ಮಾಡಬೇಕು, ಚೆನ್ನಾಗಿರೋಳಾಗಿರಬೇಕು ಅಂತ ಹೇಳಿ. ಬಟ್ ರಿಯಾಲಿಟಿಯಲ್ಲಿ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ಬೋದು. ಖಂಡಿತವಾಗಿಯೂ ಈ ಲಿಸ್ಟಲ್ಲಿ ಮೇಕಪ್, ಹೈ ಹೀಲ್ಸ್ ಇದೆಲ್ಲ ಬರೋದೇ ಇಲ್ಲ. ಇಫ್ ಯಾವುದೊಂದು ಹುಡುಗನಿಗೆ ಇಂತಹ ಮೇಕಪ್, ಹೈ ಹೀಲ್ಸ್ ಇಲ್ಲ ಚೆನ್ನಾಗಿ ಕಾಣುವಂಥದ್ದೆಲ್ಲ ಇಷ್ಟ ಇದ್ರೆ ಅವ್ರು ನಿಜಕ್ಕೂ ಕರೆಕ್ಟಾಗಿ ಮೆಚ್ಯೂರೇ ಆಗಿಲ್ಲ ಅಂತ ಅರ್ಥ. ಇಲ್ಲದಿದ್ರೆ ಅವ್ರು ಯಾವ ಹುಡುಗಿನೂ ಲವ್ ಮಾಡುವಂತಹ ಮೂಡಲ್ ಇಲ್ವೇ ಇಲ್ಲ ಅಂತ ಹೇಳಿ ಅರ್ಥ. ಸೊ ನಿಜಕ್ಕೂ ಒಂದು ಹುಡುಗನಿಗೆ ಏನು ಇಷ್ಟ ಆಗುತ್ತೆ ಬನ್ನಿ ನೋಡೋಣ. ಫಸ್ಟ್ ಒನ್, ನೋ ಮೇಕಪ್. ಹೌದು, ಮೇಕಪ್ ಹಾಕೋ ಹುಡುಗಿರನ್ನ ಹುಡುಗರಿಗೆ ಇಷ್ಟನೇ ಇಲ್ಲ. ನಾವೆಲ್ಲ ಏನು ಅನ್ಕೊಂತೇವೆ ಅಂತ ಹೇಳಿದ್ರೆ ಚೆನ್ನಾಗಿ ಕಾಣಿಸಿದ್ರೆ ಮಾತ್ರ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ಸ್ಪೆಷಲ್ ಒಕೇಶನ್ ಎಲ್ಲ ಬಂದ್ಬಿಟ್ಟು ಫುಲ್ ಆಗಿ ಮೇಕಪ್ ಹಾಕಿ ಮೆಕ್ಕೊಂಡು ಹೋಗ್ತೇವೆ. ಬಟ್ ಅದು ಅವರಿಗೆ ಇಷ್ಟನೇ ಆಗಲ್ಲ. ಹುಡುಗರು ಯಾವತ್ತು ನ್ಯಾಚುರಲ್ ಬ್ಯೂಟಿನ ಪ್ರಿಫರ್ ಮಾಡ್ತಾರೆ, ನ್ಯಾಚುರಲ್ ಆಗಿರುವಂತಹದ್ದು ಅವ್ರಿಗೆ ಇಷ್ಟ ಆಗುತ್ತೆ. ಮೇಕಪ್ ಹಾಕುವಂತಹ ಹುಡುಗಿರು ಅವ್ರಿಗೆ ಹೇಗೆ ಕಾಣ್ತಾರೆ ಅಂತ ಹೇಳಿದ್ರೆ ತುಂಬಾ ಶೋ ಆಫ್ ಮಾಡೋರು, ಒಂಥರ ಹೈಫೈ ಆಗಿರುವಂಥವ್ರಾಗಿ ಕಾಣಿಸುತ್ತೆ. ಸೊ ಅವ್ರು ಬಂದ್ಬಿಟ್ಟು ಫ್ಯಾಮಿಲಿ ಲೈಫಿಗೆ ನಾರ್ಮಲ್ ಆದಂತಹ ಜೀವನಕ್ಕೆ ಸೆಟ್ ಆಗಲ್ಲ ಅಂತೇಳಿ ಅವ್ರಿಗೆ ಅನ್ಸುತ್ತೆ. ಸೊ ಮೇಕಪ್ ಹಾಕೋರನ್ನ, ಜಾಸ್ತಿ ಹಾಕೋರನ್ನ ಯಾವತ್ತು ಅವಾಯ್ಡೇ ಮಾಡ್ತಾರೆ. ಆ್ಯಂಡ್ ಮೇಕಪ್ ಹಾಕದೆ ಯಾವುದೊಂದು ಹುಡುಗಿ ತುಂಬ ಸ್ಟ್ರಾಂಗ್ ಆಗಿ, ತುಂಬ ಬ್ರೇವ್ ಆಗಿ, ತುಂಬ ಕಾನ್ಫಿಡೆಂಟ್ ಆಗಿದ್ದಾಳೆ ಅಂತ ಹೇಳಿದ್ರೆ ಅವ್ರನ್ನ ಇಷ್ಟ ಆಗುತ್ತೆ. ಯಾಕಂದ್ರೆ ಅವ್ರು ಹೇಗಿದ್ದಾರೋ ಹಾಗೇನೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಹಾಗೇನೆ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿ ಅವ್ರಿಗೆ ಇಷ್ಟ ಆಗುತ್ತೆ. ಸೆಕೆಂಡ್ ಒನ್, ಯಾವುದಾದ್ರು ಜೋಕ್ ಹೇಳಿ ಫ್ಲಾಪ್ ಆಗುವಂತಹದ್ದು. ಮೋಸ್ಟ್ ಆಫ್ ದ ಟೈಮ್ಸ್ ಹುಡುಗಿರಿಗೆ ಏನಾಗುತ್ತೆ, ಒಂದು ಗ್ರೂಪ್ ಅಲ್ಲಿ ಬಂದ್ಬಿಟ್ಟು ಏನಾದ್ರೂ ಒಂದು ವಿಷಯವನ್ನ ತುಂಬಾ ಧೈರ್ಯವಾಗಿ, ತುಂಬಾ ಬೋಲ್ಡ್ ಆಗಿ, ಏನಾದ್ರೂ ಒಂದು ಜೋಕ್ ಆಗಿರ್ಲಿ ಇಲ್ಲ ಏನಾದ್ರೂ ವಿಷಯ ಆಗಿರ್ಲಿ ಹೇಳ್ತಾರೆ. ಹೇಳ್ಬಿಟ್ಟು ಮೋಸ್ಟ್ ಆಫ್ ದ ಟೈಮ್ಸ್ ಬಲ್ಬ್ ತೆಗಿತಾರೆ, ಇಲ್ಲ ಫ್ಲಾಪ್ ಆಗ್ತಾರೆ. ಸೊ ಇಂಥದ್ದು ಬಂದ್ಬಿಟ್ಟು ಹುಡುಗಿರಿಗೆ ಜಾಸ್ತಿಯಾಗಿ ನಡೆಯುತ್ತೆ. ಅಂತಹ ಸಿಚುವೇಶನ್ ಅಲ್ಲಿ ನಿಮ್ಮ ಹುಡುಗ ಬಂದ್ಬಿಟ್ಟು ಅಲ್ಲಿ ಆ ಗ್ರೂಪ್ ಅಲ್ಲಿ ಇದ್ರೆ ಇಲ್ಲ ಈ ಪಕ್ಕದಲ್ಲಿ ಕೇಳಿಸ್ಕೊಂಡಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ, ಅಯ್ಯೋ ಹೀಗೆ ಇವನ ಮುಂದೆ ಫ್ಲಾಪ್ ಆಗ್ಬೇಕಿತ್ತ, ಅಯ್ಯೋ ನನ್ನ ಮಾನ ಮರ್ಯಾದೆಲ್ಲ ಹೋಯ್ತು, ಇನ್ ಮುಂದೆ ಅವನಿಗೆ ಇಷ್ಟನೇ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅನ್ಸುತ್ತೆ. ಬಟ್ ಆಕ್ಚುಲ್ ಆಗಿ ಏನು ಅಂತ ಹೇಳಿದ್ರೆ ಅವರಿಗೆ ಹಾಗೆ ಫ್ಲಾಪ್ ಆದ್ರೆ ಬಂದ್ಬಿಟ್ಟು ತುಂಬಾ ಕ್ಯೂಟ್ ಅನ್ಸುತ್ತೆ, ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಒಂದು ಗ್ರೂಪ್ನಲ್ಲಿ ಬಂದ್ಬಿಟ್ಟು ನೀವು ಒಂದು ವಿಷಯವನ್ನು ತುಂಬ ಧೈರ್ಯವಾಗಿ ಹೇಳ್ತಿದ್ದೀರಾ ಆ್ಯಂಡ್ ಅಲ್ಲಿ ಬಂದ್ಬಿಟ್ಟು ನಿಮ್ಮ ಮರ್ಯಾದೆ ಹೋದರೂ ಬಂದ್ಬಿಟ್ಟು ನೀವು ಅದಕ್ಕೆ ದೊಡ್ಡ ಲೆಕ್ಕಕ್ಕೆ ತಗೊಳ್ಳಲ್ಲ, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಇಂತಹ ಚಿಕ್ಕ ಚಿಕ್ಕ ವಿಷಯನೆಲ್ಲ ನೋಡಿ ಹೆದರುವಂಥವ್ರು ನೀವಲ್ಲ ಅಂತ ಹೇಳುವಂಥ ವಿಷಯ ಅವ್ರಿಗೆ ಬಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ಅದು ಬಂದ್ಬಿಟ್ಟು ಅವರಿಗೆ ತುಂಬ ಕ್ಯೂಟ್ ಆಗಿನೂ ಇಷ್ಟವಾಗಿಯೂ ಇರುತ್ತೆ. ಥರ್ಡ್ ಒನ್, ಕ್ಯಾಶುವಲ್ ಡ್ರೆಸ್ಸಿಂಗ್. ಅಂದರೆ ಯಾವಾಗಲೂ ನಾವು ಬಂದ್ಬಿಟ್ಟು ನಮ್ಮ ಹುಡುಗನ ಹತ್ರ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗಬೇಕು, ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣಿಸುವಂತಹ ಡ್ರೆಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮೋಸ್ಟ್ ಆಫ್ ದ ಟೈಮ್ಸ್ ನಾವೇನು ಮಾಡ್ತೇವೆ, ನಮಗೆ ಆ ಡ್ರೆಸ್ ಕಂಫರ್ಟೇಬಲೇ ಇರಲ್ಲ, ನಮಗೆ ಅದು ಹಾಕುವಾಗ ಒಂಥರ ಇರಿಟೇಷನಲ್ಲೇ ಇರುತ್ತೆ. ಬಟ್ ಆದರೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಹಾಕ್ಕೊಂಡು ಹೋಗ್ತಾರೆ ಗರ್ಲ್ಸ್. ಬಟ್ ಅಂತಹದ್ದು ಹುಡುಗರಿಗೆ ಇಷ್ಟನೇ ಆಗಲ್ಲ. ಅವ್ರಿಗೆ ಬಂದ್ಬಿಟ್ಟು ಯಾವ ಗರ್ಲ್ ತುಂಬ ಕಾನ್ಫಿಡೆಂಟ್ ಆಗಿ, ತುಂಬ ಕಂಫರ್ಟೇಬಲ್ ಆಗಿ ಡ್ರೆಸ್ ಮಾಡ್ತಾರೋ, ನಮ್ಗೆ ಯಾವುದು ಚೆನ್ನಾಗುಂಟೋ ಅದು ನಮಗೆ ಚೆನ್ನಾಗುಂಟು, ಸೊ ನಾನು ಚೆನ್ನಾಗಿ ಕಾಣದಿದ್ರೂ ಪರವಾಗಿಲ್ಲ, ಅದರಲ್ಲಿ ನನಗೆ ಅದು ಇಷ್ಟ ಆಗಿದೆ ಅಂತ ಹೇಳಿ ಹಾಕ್ತಾರಲ್ವ, ಅಂತಹ ಡ್ರೆಸ್ ಹಾಕೋರನ್ನ ತುಂಬ ಇಷ್ಟ ಆಗುತ್ತೆ. ಬಿಕಾಸ್ ಅವ್ರು ಯಾವಾಗಲೂ ಅವರಾಗಿದ್ದಾರೆ, ಸೊ ಅವ್ರು ಯಾರಿಗೋಸ್ಕರನೂ ಅವರನ್ನು ಚೇಂಜ್ ಮಾಡೋಕ್ಕೋಸ್ಕರ ಇಲ್ಲ ಯಾರಿಗೂ ಇಂಪ್ರೆಸ್ ಮಾಡೋಕ್ಕೋಸ್ಕರ ಅವರು ಬಂದ್ಬಿಟ್ಟು ಕಷ್ಟನೆಲ್ಲ ಅಕ್ಸೆಪ್ಟ್ ಮಾಡ್ಕೊತಿಲ್ಲ ಅಂತ ಹೇಳಿ ಅವ್ರಿಗೆ ಅನ್ಸುತ್ತೆ. ಆ್ಯಂಡ್ ಆಲ್ಸೋ ಹೀಗೆ ಡ್ರೆಸ್ ಹಾಕೊಂಡು ಶೋ ಆಫ್ ಮಾಡ್ತಿರೋಂಥ ಹುಡುಗಿಯರನ್ನ ಬಂದ್ಬಿಟ್ಟು ನಾನು ಆಗಲೇ ಮೇಕಪ್ನ ವಿಷಯಕ್ಕೆ ಹೇಳಿದಾಗ ಅವ್ರಿಗೆ ಬಂದ್ಬಿಟ್ಟು ಅವ್ರು ಶೋ ಆಫ್ ಮಾಡೋರಾಗಿ ಅನ್ನಿಸ್ತಾರೆ, ಫ್ಯಾಮಿಲಿ ಲೈಫಿಗೆ ಸೆಟ್ ಆಗಲ್ಲ, ಕಂಫರ್ಟೇಬಲ್ ಆಗಿ ಅವ್ರು ಇರಲ್ಲ ಅಂತ ಹೇಳೋ ವಿಷಯ ಅನ್ಸುತ್ತೆ. ಸೊ ಜಾಸ್ತಿಯಾಗಿ ಅವಾಯ್ಡೇ ಮಾಡ್ತಾರೆ. ಸೊ ಯಾವ ಹುಡುಗಿ ತುಂಬ ಕಂಫರ್ಟೇಬಲ್ ಆಗಿ ಅವ್ರು ಹೇಗಿದ್ದಾರೋ ಹಾಗೇನೆ ಇರ್ತಾರೋ ಅವ್ರನ್ನ ಇಷ್ಟ ಆಗುತ್ತೆ. ಆಲ್ಸೋ ರೆಡ್ ಕಲರ್ ಡ್ರೆಸ್ ಯಾವತ್ತು ಹುಡುಗರಿಗೆ ತುಂಬ ಇಂಪ್ರೆಸಿವ್ ಆಗಿನೂ ಅಟ್ರಾಕ್ಟಿವ್ ಆಗಿನೂ ಅನ್ಸುತ್ತೆ. ಸೊ ರೆಡ್ ಕಲರ್ ಡ್ರೆಸ್ ಹಾಕಿದಂಥವ್ರ ಕಡೆಗೆ ಅವ್ರು ಅಟ್ರಾಕ್ಟ್ ಆಗುವಂಥದ್ದು ಜಾಸ್ತಿ. ಫೋರ್ತ್ ಒನ್, ಲಾಂಗ್ ಹೇರ್. ಉದ್ದ ಕೂದಲಿರುವಂತಹ ಹುಡುಗಿರನ್ನ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಆಕ್ಚುಲಿ ಅದು ನಿಜ ಅಲ್ಲ. ಹುಡುಗರಿಗೆ ಬಂದ್ಬಿಟ್ಟು ತುಂಬ ಚಿಕ್ಕ ಕೂದಲಿರುವಂಥದ್ದು ಇಷ್ಟ ಆಗಲ್ಲ. ಯಾಕಂತ ಹೇಳಿದ್ರೆ ನಾನಾಗಲೇ ಮೇಕಪ್ನ ವಿಷಯಕ್ಕೂ ಡ್ರೆಸ್ನ ವಿಷಯಕ್ಕೂ ಹೇಳಿದಾಗೆ ಚಿಕ್ಕ ಕೂದಲಿದ್ರೆ ಅವ್ರು ಬಂದ್ಬಿಟ್ಟು ತುಂಬ ಒಂಥರ ಶೋ ಆಫ್ ಮಾಡುವಂಥವ್ರು, ತುಂಬ ಒಂಥರ ಇಂಡಿಪೆಂಡೆಂಟ್ ಆಗಿರುವಂಥವ್ರು, ಫ್ಯಾಮಿಲಿ ಲೈಫಿಗೆ ಸೆಟ್ ಆಗಲ್ಲ ಅಂತ ಹೇಳುವಂಥ ವಿಷಯ ಅವ್ರಿಗೆ ಅನ್ಸೋ ಕಾರಣ ಚಿಕ್ಕ ಕೂದಲಿರುವಂತಹ ಹುಡುಗಿರನ್ನ ಅವ್ರು ಅವಾಯ್ಡ್ ಮಾಡ್ತಾರೆ. ಯಾಕಂದ್ರೆ ಅವ್ರು ಬಾಯಿಷ್ ಟೈಪ್, ಒಂದು ಹುಡುಗನ ಕ್ಯಾರೆಕ್ಟರ್ ಟೈಪಲ್ಲಿ ಅವ್ರು ಇರ್ತಾರೆ ಅಂತ ಹೇಳಿ ಅಂದ್ಕೊಂಡು ಅವರೊಂದು ಹುಡುಗಿಯ ಹಾಗೆ ಇರಲ್ಲ ಅಂತ ಹೇಳಿ ಅಂದ್ಕೊಂಡು ಅವರು ಇಮ್ಯಾಜಿನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಚಿಕ್ಕ ಕೂದಲು ಅವರಿಗೆ ಇಷ್ಟ ಆಗಲ್ಲ. ಅದೇ ಥರ ಅವರಿಗೆ ಉದ್ದ ಕೂದಲು ಇಷ್ಟ ಆಗಲ್ಲ. ತುಂಬ ನಾವು ಕಾಲು ತನಕ ಇಟ್ಕೊಂಡು ಉದ್ದ ಕೂದ್ರಾದ್ರೂ ಅವ್ರಿಗೆ ಬಂದ್ಬಿಟ್ಟು ಅದು ಒಂಥರ ಅಯ್ಯೋ ಏನಪ್ಪ ಇದಂತ ಹೇಳಿ ಒಂಥರ ಡಿಸ್ಟರ್ಬಿಂಗ್ ಅನ್ಸುತ್ತೆ. ಸೊ ಅದು ಇಷ್ಟ ಆಗಲ್ಲ. ಮೀಡಿಯಂ ಆಗಿ ಹ್ಯಾರ್ ಇಟ್ಕೊಳ್ಳೋವಂಥವ್ರು, ಅಂದರೆ ತುಂಬ ಉದ್ದನೂ ಇಲ್ಲ, ತುಂಬ ಚಿಕ್ಕನೂ ಇಲ್ಲ, ಮೀಡಿಯಂ ಹ್ಯಾರ್ ಇರುತ್ತಲ್ಲ, ಅಂಥದನ್ನ ಇಷ್ಟ ಆಗುತ್ತೆ. ಸೊ ಅಂಥದನ್ನ ಬಂದ್ಬಿಟ್ಟು ಅಂತ ಹುಡುಗಿರನ್ನ ಬಂದ್ಬಿಟ್ಟು ಮೋಸ್ಟ್ಲಿ ಬಾಯ್ಸ್ ಅಟ್ರಾಕ್ಟ್ ಆಗ್ತಾರೆ. ಫಿಫ್ತ್ ಒನ್ ಆ್ಯಂಡ್ ಲಾಸ್ಟ್ ಪಾಯಿಂಟ್, ಫ್ರೆಂಡ್ಲಿ ಆಗಿ ಮಾತಾಡುವಂಥವ್ರು. ನಾವು ಮೋಸ್ಟ್ಲಿ ಅನ್ಕೋಬಹುದು ಒಂದು ಹುಡುಗನಿಗೆ ಬಂದ್ಬಿಟ್ಟು ಜಾಸ್ತಿ ಹುಡುಗಿರು ಬಂದ್ಬಿಟ್ಟು ಅವಾಯ್ಡ್ ಮಾಡ್ಕೊಂಡು ಹೋದ್ರೆ, ಹುಡುಗರ ಹತ್ರ ಮಾತಾಡದೆ ಹೋದ್ರೆ ಬಂದ್ಬಿಟ್ಟು ಇಷ್ಟ ಆಗುತ್ತೆ ಅಂತ ಹೇಳಿ. ಬಟ್ ಅದು ಆಕ್ಚುಲಿ ಅಲ್ಲ. ಯಾಕಂತ ಹೇಳಿದ್ರೆ ಹುಡುಗಿ ಬಂದ್ಬಿಟ್ಟು ತುಂಬ ತಿರುಗಿಸ್ಕೊಂಡು ಹೋದ್ರೆ, ತುಂಬ ಮಾತಾಡದೆ ಹೋದ್ರೆ, ಅವ್ರು ಓವರ್ ಆಗಿ ಮಾಡ್ತಾ ಇದ್ದಾರೆ, ತುಂಬ ಸೀನ್ ಹಾಕ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಒಂದು ಇಂಪ್ರೆಷನ್ ಬರುತ್ತೆ. ಸೊ ಯಾವಾಗಲೂ ಮಾತಾಡಬೇಕು, ಸ್ವಲ್ಪ ಫ್ರೆಂಡ್ಲಿ ಆಗಿ ಮಾತಾಡಬೇಕು, ಅಂತಹ ಹುಡುಗಿರನ್ನ ಇಷ್ಟ ಆಗುತ್ತೆ. ಸೊ ನಾನೀಗ ಹೇಳಿರುವಂತಹ ಈ 5 ಪಾಯಿಂಟ್ಗಳು ಎಲ್ಲ ಹುಡುಗರಿಗೂ ಸೆಟ್ ಆಗಬೇಕು ಅಂತಿಲ್ಲ. ಯಾಕಂದ್ರೆ ಕೆಲವರು ಸ್ವಲ್ಪ ಚೇಂಜಸ್ ಇರ್ತಾರೆ, ಬಟ್ ಮೋಸ್ಟ್ ಆಫ್ ದ ಹುಡುಗರು ಹೀಗೆ ಇರ್ತಾರೆ, ಇದನ್ನು ಇಷ್ಟಪಡ್ತಾರೆ.